ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಹಾಗೂ ಜಿಲ್ಲಾಡಳಿತದ ಸಹಯೋಗದಲ್ಲಿ ವಿಶ್ವವಿಖ್ಯಾತ ಹಂಪಿಯಲ್ಲಿ 8 ದಿನಗಳ ಕಾಲದ ವಿಜಯನಗರ ವೈಭವ ಶೀರ್ಷಿಕೆಯಡಿ ಧ್ವನಿ ಮತ್ತು ಬೆಳಕು ಸಾಂಸ್ಕೃತಿಕ ಪ್ರದರ್ಶನ ನಿನ್ನೆ ಕೊನೆಯ ಪ್ರದರ್ಶನದೊಂದಿಗೆ ಮುಕ್ತಾಯಗೊಂಡಿತು. ಹಂಪಿ ಉತ್ಸವದಲ್ಲಿ ಇಲ್ಲಿಯವರೆಗೆ 15 ಬಾರಿ ಧ್ವನಿ ಬೆಳಕು ಪ್ರದರ್ಶನಗೊಂಡಿದ್ದು, ಈ ಬಾರಿಯ ಧ್ವನಿ ಬೆಳಕು ಪ್ರದರ್ಶನದಲ್ಲಿ ಕರ್ನಾಟಕದ ಗತವೈಭವ, ವಿಜಯನಗರದ ವೈಭವ ಹಾಗೂ ಶ್ರೀಕೃಷ್ಣದೇವರಾಯ ಶೀರ್ಷಿಕೆಯಡಿ ವಿವಿಧ ಪ್ರದರ್ಶನಗಳು ನಡೆದವು. ಸ್ಥಳೀಯರು ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದ್ದ ಪ್ರವಾಸಿಗರು ಪ್ರದರ್ಶನದಲ್ಲಿ ಭಾಗಿಯಾಗಿದ್ದರು. ಹಿರಿಯ ನಟಿ ಭಾರತಿ ವಿಷ್ಣುವರ್ಧನ್, ಉಮಾಶ್ರೀ, ನಟರಾದ ಸಿಆರ್ ಸಿಂಹ, ರಾಮಕೃಷ್ಣ ಸೇರಿ ಹಲವು ಕಲಾವಿದರು ಹಿನ್ನೆಲೆ ಧ್ವನಿ ಬಳಸಿಕೊಳ್ಳಲಾಗಿತ್ತು. ಧ್ವನಿ ಬೆಳಕಿನ ಪ್ರದರ್ಶನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಡಳಿತ, ಭರತನಾಟ್ಯ, ನೃತ್ಯ ಹಾಗೂ ಇತರೆ ಕಾರ್ಯಕ್ರಮಗಳು ಪ್ರೇಕ್ಷಕರ ಗಮನ ಸೆಳೆದವು. ಈಗ ಶ್ರೀ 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 ಸಾಳುವ ನರಸಿಂಹ ನಾಯಕರು ಚಕ್ರವರ್ತಿಗಳು, ಅವರು ಚಂದ್ರಗಿರಿಯಲ್ಲಿ ಇದ್ದಾರೆ. ಇನ್ನು 3 ದಿನಕ್ಕೆ ಚಂದ್ರಗಿರಿಯಿಂದ ಬಂದು ಪಟ್ಟ ಧರಿಸುತ್ತಾರೆ. ತಿಳಿಯಿದೆ, ಒಪ್ಪಿಲೆ ಮಹಾಸ್ವಾಮಿ. ಇಂದಿನಿಂದ ಹಂಪೆಯ ರಾಜಧಾನಿ ವಿಜಯನಗರವೆನಿಸುವುದು. ಡಿಡಿ ನ್ಯೂಸ್ನೊಂದಿಗೆ ಸ್ಥಳೀಯ ಮನೋಹರ್. ಪ್ರದರ್ಶನದಲ್ಲಿ 12 ವೇದಿಕೆಗಳಲ್ಲಿ ಧ್ವನಿ ಬೆಳಕಿನೊಂದಿಗೆ ಪ್ರದರ್ಶನಗೊಂಡ ಕಾರ್ಯಕ್ರಮ ಮನಸೂರೆಗೊಂಡಿತ್ತು ಎಂದರು. ಸಂದರ್ಭದಲ್ಲಿ ಜನ್ಮ ತಳೆದ ಈ ವಿಜಯನಗರ ಸಾಮ್ರಾಜ್ಯ ಭಾರತದ ಇತಿಹಾಸದಲ್ಲಿ ಹಿಂದೂ ಸಂಸ್ಕೃತಿಯನ್ನ ಬೆಳೆಸುತ್ತೆ. ಈ ನಿಟ್ಟಿನಲ್ಲಿ ಈ ವಿಜಯನಗರ ವೈಭವ ಅತ್ಯಂತ ಅದ್ಭುತ ಕಾರ್ಯಕ್ರಮ. ಇದನ್ನ ಎಲ್ಲರೂ ಗಮನಿಸಬೇಕು, ನೋಡಲೇಬೇಕು. ಇದು ನಮ್ಮ ದೇಶದ ಹೆಮ್ಮೆಯ ಪ್ರತೀಕ ಅಂತ ನಾನು ಭಾವಿಸ್ತೀನಿ. ಜೀವಂತ ಆನೆ ಮತ್ತು ಕಲಾವಿದ ವೀರಭದ್ರೇಶ್ ಪ್ರದರ್ಶನದಲ್ಲಿ ಜೀವಂತ ಆನೆ ಕುದುರೆಗಳನ್ನು ಬಳಸಿ ವಿನೂತನ ರೀತಿಯ ಪ್ರಯೋಗ ಮಾಡಲಾಗಿದೆ ಎಂದು ತಿಳಿಸಿದರು. ಪ್ರತಿನಿತ್ಯ ಸುಮಾರು ಇಲ್ಲಿ 6,000 to 7,000 ಜನ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವುದರ ಮೂಲಕವಾಗಿ ಈ ಕಾರ್ಯಕ್ರಮದ ಮೆರಗನ್ನ ಹೆಚ್ಚಿಸಿದ್ದಾರೆ. ನಮ್ಮ ಆಶಯ ಇಷ್ಟೇ, ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಬಾರದು. ಪ್ರತಿ ವರ್ಷವೂ ಕೂಡ ಹಂಪಿ ಉತ್ಸವದಲ್ಲಿ ಈ ಕಾರ್ಯಕ್ರಮ ನಡೀಬೇಕು. ಸಾಧ್ಯವಾದರೆ ತಿಂಗಳಿಗೆ 1 or 2 ಶೋಗಳನ್ನು ಕೊಡೋದ್ರ ಮೂಲಕವಾಗಿ ಇನ್ನೂ ಹೆಚ್ಚು ಹೆಚ್ಚು ಜನರನ್ನ ಹಂಪಿಯತ್ತ ಪ್ರವಾಸೋದ್ಯಮ ಸೆಳೆಯೋಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನನ್ನ ಆಶಯವನ್ನು ವ್ಯಕ್ತಪಡಿಸುತ್ತೇನೆ. ಧ್ವನಿ ಬೆಳಕು ಕಾರ್ಯಕ್ರಮ. ಹಂಪಿ ವಿಶ್ವ ಪಾರಂಪರಿಕ ಪ್ರದೇಶದ ನಿರ್ವಹಣಾ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಸಿದ್ದರಾಮೇಶ್ವರ, ಕೇಂದ್ರ ಸರ್ಕಾರ ಮತ್ತು ಜಿಲ್ಲಾಡಳಿತದಿಂದ ಈ ವಿಶಿಷ್ಟ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿಜಯನಗರದ ಗತವೈಭವದ ಅರಿವು ಮೂಡಿಸುವುದು ಇದರ ಉದ್ದೇಶವಾಗಿತ್ತು ಎಂದರು. ಜನರಿಂದ ಇದಕ್ಕೆ ಬಂದಿತ್ತು. ವಿಜಯನಗರ ಕಾಲದ ಗತವೈಭವವನ್ನು ಅತ್ಯಂತ ನಿಖರವಾಗಿ ಕಣ್ಣಲ್ಲಿ ಕಟ್ಟುವಂತೆ ಈ ಪ್ರೋಗ್ರಾಮ್ ಅಲ್ಲಿ ಎಲ್ಲರಿಗೂ ತಿಳಿಯಪಡಿಸಲಾಗಿತ್ತು. ಸೊ ಈ ಕಾರ್ಯಕ್ರಮ ಇಂದು ಅಂತ್ಯ ಆಗ್ತದೆ. ಎಲ್ಲ ವಿಜಯನಗರ ಜಿಲ್ಲೆಯ ಮತ್ತು ಸುತ್ತಮುತ್ತ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮವನ್ನು ಬಂದು ವೀಕ್ಷಿಸಿ ಅತ್ಯಂತ ಖುಷಿ ಪಟ್ಟು ಅತ್ಯಂತ ಉತ್ತಮವಾದ ರೆಸ್ಪಾನ್ಸನ್ನು ನೀಡಿದರು. ಮತ್ತು ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಸ್ಥಳೀಯ ಕಲಾವಿದರು, ಒಂದು 120 ಸ್ಥಳೀಯ ಕಲಾವಿದರುಗಳು ಒಳಗೊಂಡಂಥ ಒಂದು ದೊಡ್ಡ ತಂಡದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.